ಟು ಫಾರೆಸ್ಟ್ ಆ್ಯಂಡ್ ನೇಚರ್ ಟಿವಿ. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತೆ. ವೆಲ್ಕಮ್ ಟು ಫಾರೆಸ್ಟ್ ಅಂಡ್ ನೇಚರ್ ಟಿವಿ. ನಾನು ನಿಮ್ಮ ನವೀನ್ ಮರಳವಾಡಿ. ಸಫಾರಿಗೆ ಹೋಗೋದಂದ್ರೆ ಮಕ್ಕಳು ಸೇರಿ ವಯಸ್ಸಾದವರಿಗೂ ಇಷ್ಟ. ಅದರಲ್ಲೂ ಅನೇಕರಿಗೆ ಬಸ್ಗಿಂತ ಜೀಪ್ನಲ್ಲಿ ಸಫಾರಿ ಹೋಗೋ ಹುಚ್ಚು ಹೆಚ್ಚು. ಹಾಗೆ ಸಫಾರಿಯಲ್ಲಿ ಹುಲಿ, ಸಿಂಹ, ಚಿರತೆ ಮುಂತಾದ ಕಾಡು ಪ್ರಾಣಿಗಳನ್ನು ನೋಡಲು ಅನೇಕರು ಇಷ್ಟಪಡುತ್ತಾರೆ. ಕೆಲಸ ಮಾಡಿ ಮಾಡಿ ಬೋರಾಗಿ ಒಂದು ದಿನ ರಿಲ್ಯಾಕ್ಸ್ ಆಗೋಕ್ಕೂ ಇದು ಉತ್ತಮ ಐಡಿಯಾ ಅಲ್ವಾ? ಇದೇ ರೀತಿ ಜೀಪ್ನಲ್ಲಿ ಸಫಾರಿಗೆ ಹೋದವರಿಗೆ ಶಾಕ್ ಆದಿತ್ತು. 4 ಚಕ್ರದ ವಾಹನದಲ್ಲಿ ಸಫಾರಿ ರೈಡ್ ಮಾಡುತ್ತಿದ್ದ ಪ್ರವಾಸಿಗರ ಗುಂಪೊಂದು ರಾಷ್ಟ್ರೀಯ ಪ್ರಾಣಿ ಹುಲಿಯನ್ನು ವೀಕ್ಷಿಸುತ್ತಿರುವಾಗ ಮತ್ತು ಅದರ ಫೋಟೋಗಳನ್ನು ಹಾಗೂ ವಿಡಿಯೋಗಳನ್ನು ಸೆರೆ ಹಿಡಿಯುತ್ತಿದ್ದಾಗ ಕೋಪಗೊಂಡ ಹುಲಿ ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡಲು ಹೋಗಿದೆ. ವ್ಯಾಘ್ರನಿಗೆ ಯಾರಷ್ಟು ಬಂತೋ ಏನೋ, ತನ್ನ ಜಾಗಕ್ಕೆ ಬಂದ ತಮ್ಮನ್ನು ಒಟ್ಟಾಡಿಸಿಕೊಂಡು ಬರುತ್ತೇನೋ ಎಂದು ಸಫಾರಿ ರೈಡ್ ಮಾಡುತ್ತಿದ್ದ ಪ್ರವಾಸಿಗರು ಗಾಬರಿಯಾಗಿದ್ದರು. ಇನ್ನು ಹುಲಿ ಪ್ರವಾಸಿಗರ ಮೇಲೆ ಎರಗಲು ಹೋದಾಗ ಸಫಾರಿ ವಾಹನದ ಚಾಲಕ ವೇಗವಾಗಿ ವಾಹನ ಚಲಾಯಿಸಿದ್ದಾರೆ. ಅಲ್ಲದೆ ಆತುರಾತುರವಾಗಿ ವಾಹನವನ್ನು ತಿರುಗಿಸಲು ಪ್ರಯತ್ನಿಸಿದ್ದು ಕೋಪಗೊಂಡ ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿಯಿಂದ ದೂರ ತೆಗೆದುಕೊಂಡು ಹೋಗಿದ್ದಾರೆ. ಹುಲಿ ಯಾರಿಗೂ ಹಾನಿ ಮಾಡದೆ ಮತ್ತೆ ಕಾಡಿಗೆ ಹೋದರೂ ಪ್ರವಾಸಿಗರು ಬೆಚ್ಚಿ ಬಿದ್ದಿದ್ದು ಹಲವರು ಜೋರಾಗಿ ಕಿರ್ಚಿದ್ದಾರೆ.